ಹುಬ್ಬಳ್ಳಿಯಲ್ಲಿ ಭಾರೀ ಮಳೆ ಗಾಳಿಗೆ ಅವಾಂತರ ಸೃಷ್ಟಿಯಾಗಿದೆ. ಮರ ಬಿದ್ದು ಮನೆ ಮೇಲ್ಚಾವಣಿ ಗೋಡೆಗೆ ಹಾನಿಯಾಗಿದೆ. ಹುಬ್ಬಳ್ಳಿಯ ವೀರಾಪುರ ಓಣಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಶಶಿ ಸಿರಸಂಗಿ ಎಂಬುವರಿಗೆ ಸೇರಿದಂತ ಮನೆ. ಅದೃಷ್ಟವಶಾತ್ ಯಾವುದೇ ಪ್ರಾಣ ಹಾನಿ ಸಂಭವಿಸಿಲ್ಲ. ಗಂಟಿಕೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿದೆ. ನೋಡಿ, ಮಳೆ ಗಾಳಿಗೆ ಅವಾಂತರ ಸೃಷ್ಟಿಯಾಗಿದೆ. ಹುಬ್ಬಳ್ಳಿಯ ವೀರಾಪುರ ಓಣಿಯಲ್ಲಿ ನಡೆದಿರುವಂತಹ ಘಟನೆಗಳು ಇದು ಅನ್ನೋದು ಗೊತ್ತಾಗ್ತಾ ಇದೆ. ಹುಬ್ಬಳ್ಳಿಯಲ್ಲಿ ಮಳೆಯಿಂದ ಸಾಕಷ್ಟು ಸಮಸ್ಯೆಗಳಾಗಿದೆ. ಶಶಿ ಸಿರಸಂಗಿ ಎಂಬುವರಿಗೆ ಸೇರಿದಂತಹ ಮನೆಯ ಮೇಲ್ಛಾವಣಿ ಕುಸಿತವಾಗಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣ ಹಾನಿ ಸಂಭವಿಸಿಲ್ಲ ಅನ್ನೋದ್ರ ಬಗ್ಗೆ ವರದಿ ಆಗ್ತಾ ಇದೆ. ಮಳೆ ಗಾಳಿಗೆ ಈ ಒಂದು ಅವಾಂತರ ಆಗಿರೋದು. ಗಂಟಿಕೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿಯೇ ಈ ಒಂದು ಘಟನೆ ನಡೆದಿದೆ. ಹುಬ್ಬಳ್ಳಿಯಲ್ಲಿ ಭಾರೀ ಮಳೆ ಗಾಳಿಗೆ ಅವಾಂತರ ಸೃಷ್ಟಿಯಾಗ್ಬಿಟ್ಟಿದೆ. ಪುಣ್ಯ ದೇವ್ರ ಕಾಪಾಡ ಹೋಗ ಕಾಪಾಡ್ರ ಅಣ್ಣಾಗ ಇಲ್ಲಾಂದ್ರ ಅಲ್ಲೇ ಇತ್ತ ನಿಂತಿದ್ದ. ನೋಡಿ, ನೀವು ಅಲ್ಲಿನ ದೃಶ್ಯಗಳನ್ನು ಗಮನಿಸ್ತಾ ಇರಬಹುದು. ಎಷ್ಟರ ಮಟ್ಟಿಗೆ ಹಾನಿ ಆಗಿದೆ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಾ. ಇದು ಮನೆಯ ಮೇಲ್ಗಡೆ ಮರ ಬಿದ್ದಿದ್ರಿಂದ ಡ್ಯಾಮೇಜ್ ಆಗಿರೋದು. ಮನೆಯ ಮೇಲ್ಚಾವಣಿ ಗೋಡೆ ಎಲ್ಲದಕ್ಕೂ ಕೂಡ ಡ್ಯಾಮೇಜ್ ಆಗ್ಬಿಟ್ಟಿದೆ, ಸಮಸ್ಯೆ ಆಗ್ಬಿಟ್ಟಿದೆ. ಪಾಪ ಒಂದೇ ಒಂದು ಮಳೆ ಸುರಿದಿದ್ರಿಂದ, ಅದು ಭಾರೀ ಗಾಳಿ ಸಮೇತ ಮಳೆ ಆಗಿದ್ರಿಂದ ಇಷ್ಟರ ಮಟ್ಟಿಗೆ ಅವಾಂತರ ಆಗಿದೆ. ಮನೆಯಲ್ಲಿ ಇದ್ದವರೆಲ್ಲ ಸೇಫ್ ಆಗಿದ್ದಾರೆ ಅದೃಷ್ಟವಶಾತ್. ಆದರೆ ಮನೆಯ ಒಳಗಿನ ವಸ್ತು ಸೇರಿ ಎಲ್ಲವೂ ಚಲ್ಲಾಪಿಲಿ ಆಗಿದೆ. ಜೊತೆಗೆ ಗೋಡೆ ಎಲ್ಲವೂ ಕೂಡ ಡ್ಯಾಮೇಜ್ ಆಗಿಬಿಟ್ಟಿದೆ. ಇದರಿಂದ ಜನರು ಕೂಡ ಕಂಗಾಲಾಗ್ತಾ ಇದ್ದಾರೆ. ಇನ್ನೊಂದೆರಡು ಮಳೆ ಇದೇ ಥರ ಸುರಿದು ಬಿಟ್ಟರೆ ತೀರಾ ಕಷ್ಟ ಆಗತ್ತೆ ಅಂತ ಪಾಪ ಈ ಮನೆಯವರು ಇದೀಗ ಇದನ್ನೆಲ್ಲ ಸರಿ ಮಾಡಿಸೋದು ಹೆಂಗೆ ಅಂತ ಕೇಳ್ಕೊಳ್ತಾ ಇದ್ದಾರೆ. ನೋಡಿ ಪಾಪ ಎಷ್ಟು ಮಟ್ಟಿಗೆ ಸಮಸ್ಯೆ ಆಗಿದೆ ಅಂತ. ಮನೆಯ ಮೇಲ್ಗಡೆ ಹೊದಿಸಿರುವಂಥ ಶೀಟು ಗೋಡೆ ಎಲ್ಲವೂ ಕೂಡ ಡ್ಯಾಮೇಜ್ ಆಗಿಬಿಟ್ಟಿದೆ. ಇದು ಗಂಟಿಕೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂಥ ಘಟನೆ. ಮನೆಯೊಳಗೆ ಎಲ್ಲರೂ ಇದ್ರೂ ಕೂಡ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗಿಲ್ಲ. ಅದೊಂದೇ ಇಲ್ಲಿ ನೆಮ್ಮದಿಯ ವಿಚಾರ. ಯಾಕಂದರೆ ಯಾರಾದರೂ ತಲೆ ಮೇಲೋ ಅಥವಾ ಕೈಕಾಲ ಮೇಲೋ ಬಿದ್ದಿದ್ರೆ ಏನಾದರೂ ಡ್ಯಾಮೇಜ್ ಆಗಿಬಿಟ್ಟಿದ್ರೆ ಪಾಪ ಅದು ಸಮಸ್ಯೆ ಆಗ್ತಾಯಿತ್ತು. ನೋಡಿ, ಕಾಂಪೌಂಡು ಮನೆ ಗೋಡೆ ಎಲ್ಲವೂ ಕೂಡ ಸಂಪೂರ್ಣವಾಗಿ ಜಖಮಾಗಿ ಹೋಗ್ಬಿಟ್ಟಿದೆ.